A very good morning to one and all. So in the previous class, we have started with the next topic in second unit, that is organization theory we have started. Okay, so there are several theories which explain the organization, like we have classical organization theory, okay, neoclassical theory we have, okay. Next we have modern organization theory. Three theories we have. In that, again, sub classification we are having, okay. So the first one, we have a classical organization theory. It is a old theory, or we can say it is a tradition theory. Next birthed a neoclassical theory. Okay, neoclassical theory, and there is some advanced version. Next birthed modern organization theory. It is some new present, we can say today's theory. Today's by saying this century focus model. Okay, first classical theory we have. Okay, in that first we have completed Weber's bureaucratic theory. I think everyone have understood the concept. What is Weber's bureaucratic theory? Okay, this theory we have completed. Okay, so in that first we have completed Weber's bureaucratic theory. So before that, I think everyone have understood what is classical organization theory. Idu theory yavag bandito, it old theory iti mat tradition theory iti. Idu yavag bandandara yavag nam industrial revolution aagto. Industrial revolution, when we have shifted from man made to technical, avag idu theory bandito, Weber's bureaucratic theory. Okay, I think everyone understood the concept. What is Weber's bureaucratic theory? Idu theory yaar kottidru? Max Weber kottidru. Okay, Max Weber kottidru, mat ivren focus madidru. Idu theory yavag bandittu? Industrial revolution. I think ellari concept understand aagutte. What is industrial revolution? Industrial revolution andra madal we used to work with the man made, okay, ಕೈ ಕೆಲಸ ಮಾಡ್ತಿದ್ವು. ಅವಾಗ ಏನ್ ಮಾಡಿದ್ರು, ಮಷಿನ್ ಶಿಫ್ಟ್ ಮಾಡಿದ್ರು. ಅವಾಗ ವೇರಿಯಸ್ ಡಿಫಿಕಲ್ಟ್ ಪ್ರಾಬ್ಲಮ್ಸ್ ಬಂತು. ಓಕೆ, ಏನೇನ್ ಪ್ರಾಬ್ಲಮ್ಸ್ ಬಂತು? ಲೈಕ್ ವಿ ವೇರ್ ಶಿಫ್ಟೆಡ್ ಟು ಮಷಿನ್ಸ್. ವೆನ್ ವಿ ಆರ್ ಶಿಫ್ಟೆಡ್ ಟು ದ ಮಷಿನ್ಸ್, ವೇರಿಯಸ್ ಪ್ರಾಬ್ಲಮ್ಸ್ ಬಂತು. ಏನೇನ್ ಪ್ರಾಬ್ಲಮ್ಸ್ ಬಂತು? ನಮ್ದು ಸ್ಕಿಲ್ಡ್ ಸ್ಟಾಫ್ ಬೇಕು. ಎದಕ್ ಸ್ಕಿಲ್ಡ್ ಸ್ಟಾಫ್ ಬೇಕು ಅಂದ್ರೆ ಸ್ಕಿಲ್ಡ್ ಎಂಪ್ಲಾಯೀಸ್ ಬೇಕು. ಎದಕ್ಕಂದ್ರೆ ವಿ ಹ್ಯಾವ್ ಶಿಫ್ಟೆಡ್ ಟು ದ ಮಷಿನ್ಸ್. ಮಷಿನ್ಸ್ ಹೆಂಗ್ ಆಪರೇಟ್ ಮಾಡ್ಬೇಕು? ಅದು ಒನ್ ಪ್ರಾಬ್ಲಮ್ ಬಂತು. ಸ್ಕಿಲ್ಡ್ ಸ್ಟಾಫ್ ಬೇಕು, ಬಟ್ ನೆಸೆಸಿಟಿ ವೇರಿಯಸ್ ಪ್ರಾಬ್ಲಮ್ಸ್ ಬಂತು. ಓಕೆ, ದಿಸ್ ವಾಸ್ ಅಬೌಟ್ ದ ವೆಬರ್ಸ್ ಬ್ಯೂರೋಟಿಕ್ ಅಪ್ರೋಚ್. ಓಕೆ, ವಾಟ್ ಹಿ ಹ್ಯಾಸ್ ಟೋಲ್ಡ್ ಇನ್ ದಿಸ್ ಥಿಯರಿ ಅಂದ್ರೆ, ವೆನ್ ಎವರ್ ಎಂಪ್ಲಾಯೀಸ್ ಕಮ್ಸ್ ಟು ಅನ್ ಆರ್ಗನೈಜೇಷನ್ಸ್, ಕಮ್ಸ್ ಟು ಅನ್ ಕಂಪನಿ, ಅವನಿಗೆ ಮೊದಲೇ ಎಲ್ಲ ಡೀಟೇಲ್ ಒಳಗೆ ಹೇಳಬೇಕು. ಅದು ಎಂಪ್ಲಾಯಿಗೆಲ್ಲ ಡೀಟೇಲ್ ಒಳಗೆ ಹೇಳಬೇಕು, ನಿಂದೇನ್ ಟಾಸ್ಕ್ ಐತಿ, ನಿಂದೇನ್ ರೆಸ್ಪಾನ್ಸಿಬಿಲಿಟೀಸ್ ಐತಿ, ನಿಮ್ದೇನೇನ್ ರೂಲ್ಸ್ ಫಾಲೋ ಮಾಡಬೇಕು, ಎಲ್ಲ ಕ್ಲಿಯರ್ಲಿ ಹೇಳಬೇಕು. ದಿಸ್ ವಾಸ್ ಅಬೌಟ್ ಇನ್ ದ ವೆಬರ್ಸ್ ಬ್ಯೂರೋಟಿಕ್ ಥಿಯರಿ. ಓಕೆ, ವೆಬರ್ಸ್ ಬ್ಯೂರೋಟಿಕ್ ಥಿಯರಿ ಯಾರು ಕೊಟ್ಟಿದ್ರು? ಮ್ಯಾಕ್ಸ್ ವೆಬರ್ ಕೊಟ್ಟಿದ್ರು. ಓಕೆ, ಇದು ಥಿಯರಿ ಒಳಗೆ ಇವ್ರು ಏನ್ ಹೇಳಿದ್ರು, ವೆನ್ ಎವರ್ ಎಂಪ್ಲಾಯೀಸ್ ಕಮ್ಸ್ ಟು ಅನ್ ಜಾಯಿನ್ ಟು ಅನ್ ಕಂಪನಿ ಆರ್ ಜಾಯಿನ್ಸ್ ಟು ಅನ್ ಆರ್ಗನೈಸೇಷನ್ಸ್, ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು? ಮೊದಲೇ ಒಂದೆಲ್ಲ ಕೆಲಸ ಹೇಳಬೇಕು, ಅವ್ನ ಏನ್ ಟಾಸ್ಕ್ ಐತಿ, ಅವ್ನ ಏನೇನ್ ರೆಸ್ಪಾನ್ಸಿಬಿಲಿಟೀಸ್ ಐತಿ ಮೊದಲೇ ಎಲ್ಲ ಹೇಳ್ಬೇಕು. ಮತ್ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಕಂಟ್ರೋಲ್ ಮಾಡ್ಬೇಕು, ಎಂಪ್ಲಾಯೀಸ್ಗೆ ಏನ್ ಮಾಡ್ಬೇಕು, ಕಂಟ್ರೋಲ್ ಮಾಡ್ಬೇಕು ವೆದರ್ ದೇ ಆರ್ ವರ್ಕಿಂಗ್ ಪ್ರಾಪರ್ಲಿ ಆರ್ ನಾಟ್. ಸೊ ದಿಸ್ ವಾಸ್ ಅಬೌಟ್ ದ ವೆಬರ್ಸ್ ಬ್ಯೂರೋಟಿಕ್ ಥಿಯರಿ ದಟ್ ಆಲ್ರೆಡಿ ಹ್ಯಾವ್ ಟೋಲ್ಡ್ ಯು. ಓಕೆ, ಸಮ್ ಕ್ಯಾರೆಕ್ಟರಿಸ್ಟಿಕ್ಸ್ ವಿ ಹ್ಯಾವ್ ಆಲ್ರೆಡಿ ಕಂಪ್ಲೀಟೆಡ್. ಡಿವಿಷನ್ ಆಫ್ ಲೇಬರ್, ಹೈರಾರ್ಕಿ, ಅಡ್ಮಿನಿಸ್ಟ್ರೇಟಿವ್ ಕ್ಲಾಸಸ್, ಸಮ್ ರೂಲ್ಸ್ ಶುಡ್ ಬಿ ದೇರ್ ಇನ್ ಕಂಪನೀಸ್. ಓಕೆ, ಸಮ್ ಆಫಿಷಿಯಲ್ ರೆಕಾರ್ಡ್. ಓಕೆ, this point I have already have explained in the previous class. Okay, means division of labor already we have studied. Okay, employees em madbeku according to his specializations, according to his skills work kodbeku. Okay, next bartad hierarchy. Okay, andre company olaga one properly hierarchy irbeku. Okay, one proper structure irbeku company olaga. Okay, company olaga proper structure irbeku.
ಪೊಸಿಷನ್ಸ್ ರ್ಯಾಂಕ್ ಮಾಡಬೇಕು ಅಕಾರ್ಡಿಂಗ್ ಟು ದ ಲೆವೆಲ್, ಅಂದ್ರೆ ಪೋಸ್ಟ್ ಕೊಡಬೇಕು ಅಕಾರ್ಡಿಂಗ್ ಟು ದ ಹೈರರ್ಕಿ. ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ಒಳಗೆ ಏನೇನ್ ಪೋಸ್ಟ್ ಕೊಡಬೇಕು, ಮಿಡಲ್ ಲೆವೆಲ್ ಮ್ಯಾನೇಜ್ ಒಳಗೆ ಏನೇನ್ ಪೋಸ್ಟ್ ಕೊಡಬೇಕು, ಎಲ್ಲ ಪೋಸ್ಟ್ ಡಿಸೈಡ್ ಮಾಡಬೇಕು. ಓಕೆ, ಲೋವರ್ ಲೆವೆಲ್ ಮ್ಯಾನೇಜರ್ಸ್ ಶುಡ್ ಬಿ ಪ್ರಾಪರ್ಲಿ ಕಂಟ್ರೋಲ್. ಯಾರ ಲೋವರ್ ಲೆವೆಲ್ ಮ್ಯಾನೇಜರ್ಸ್ ಇರ್ತಾರೆ ಅವ್ರಿಗೆ ಪ್ರಾಪರ್ ಕಂಟ್ರೋಲ್ ಮಾಡಬೇಕು ಟಾಪ್ ಲೆವೆಲ್ ಮ್ಯಾನೇಜರ್ಸ್. ಓಕೆ, ಮತ್ತೆ ಟಾಪ್ ಲೆವೆಲ್ ಮ್ಯಾನೇಜರ್ಸ್ ಏನ್ ಮಾಡಬೇಕು, ಸಮ್ ರೂಲ್ಸ್ ರೆಗ್ಯುಲೇಷನ್ಸ್ ರಿಸ್ಟ್ರಿಕ್ಷನ್ಸ್ ಇರಬೇಕು. ಅದಕ್ಕೆ ನಾವು ಹೈರಾರ್ಕಿ ಅಂತೀವಿ. ಕಂಪನಿ ಒಳಗೆ ಪ್ರಾಪರ್ ಹೈರಾರ್ಕಿ ಇರಬೇಕು. ಓಕೆ, ನೆಕ್ಸ್ಟ್ ಅಡ್ಮಿನಿಸ್ಟ್ರೇಟಿವ್ ಕ್ಲಾಸ್, ಅಂದ್ರೆ ಎಂಪ್ಲಾಯೀಸ್ ಯಾರ್ಯಾರು ವರ್ಕ್ ಮಾಡ್ಲಿಕ್ಕತ್ತಾರ ಕಂಪನಿ ಒಳಗೆ ಅವ್ನಿಗೆ ಪ್ರಾಪರ್ ಟೈಮ್ ಸ್ಯಾಲರಿ ಕೊಡಬೇಕು. ಓಕೆ, ಸ್ಯಾಲರಿ ಆನ್ ಟೈಮ್ ಕೊಡಬೇಕು. ಮತ್ತೆ ಪ್ರಮೋಷನ್ಸ್ ಕೊಡಬೇಕು ಅಕಾರ್ಡಿಂಗ್ ಟು ದೇರ್ ಪ್ರಮೋಷನ್ಸ್. ಐ ಥಿಂಕ್ ಎವ್ರಿ ಒನ್ ವಾಟ್ ಇಸ್ ಪ್ರಮೋಷನ್. ಓಕೆ, ಸಮ್ ಎಕ್ಸ್ಟ್ರಾ ಪೊಸಿಷನ್ ಎಕ್ಸ್ಟ್ರಾ ಪೋಸ್ಟ್ ಕೊಡ್ತಾರೆ. ಓಕೆ, ಹಂಗ್ ಪೊಸಿಷನ್ಸ್ ಕೊಡ್ಬೇಕು ಬೇಸ್ಡ್ ಆನ್ ದೇರ್ ಪೊಸಿಷನ್ಸ್. ಸಪೋಸ್ ಅವಾಗ ಜೂನಿಯರ್ ಲೆವೆಲ್ ಮ್ಯಾನೇಜರ್ ಮ್ಯಾನೇಜರ್ ಇದ್ದಾರೆ ಅವ್ನಿಗೆ ಸೀನಿಯರ್ ಲೆವೆಲ್ ಮ್ಯಾನೇಜರ್ಸ್ ಹಿಂಗ್ ಪೋಸ್ಟ್ ಕೊಡ್ಬೇಕು. ಓಕೆ, ಮತ್ ಸಮ್ ಎಂಪ್ಲಾಯೀಸ್ ಹೆಂಗ್ ಸೆಲೆಕ್ಟ್ ಮಾಡ್ಬೇಕು, ಕಂಪನಿ ಒಳಗೆ ಎಂಪ್ಲಾಯೀಸ್ ಹೆಂಗ್ ಸೆಲೆಕ್ಟ್ ಮಾಡ್ಬೇಕು, ಅವ್ನ ಕಾಂಪಿಟೆನ್ಸ್ ಹೆಂಗೈತಿ ಆನ್ ಮೆರಿಟ್ ಬೇಸಿಸ್. ಓಕೆ, ಆನ್ ಮೆರಿಟ್ ಬೇಸಿಸ್ ಎಂಪ್ಲಾಯಿಗೂ ಹೈರ್ ಮಾಡಬೇಕು. ನೆಕ್ಸ್ಟ್ ಕಂಪನಿ ಒಳಗೆ ಪ್ರಾಪರ್ ರೂಲ್ಸ್ ಇರಬೇಕು, ಪ್ರಾಪರ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡಬೇಕು ಎಂಪ್ಲಾಯಿಸ್. ದೆನ್ ಓನ್ಲಿ ದ ಕಂಪನಿ ಆರ್ ಆರ್ಗನೈಸೇಷನ್ ಆರ್ ವಿ ಕ್ಯಾನ್ ಸೇ ಇಂಡಸ್ಟ್ರಿ ಸ್ಮೂತ್ ಫ್ಲೋ ಒಳಗೆ ನಡೀತದೆ. ಇಫ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರಲ್ಲ ಅಂದ್ರೆ ಕಂಪನಿ ಸ್ಮೂತ್ ಫ್ಲೋ ಒಳಗೆ ನಡೆಯಲ್ಲ. ಫಾರ್ ದಟ್ ಪರ್ಪಸ್ ಸಮ್ ಸ್ಟ್ರಿಕ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಶುಡ್ ಬಿ ದೇರ್. ಓಕೆ, ನೆಕ್ಸ್ಟ್ ಆಫಿಷಿಯಲ್ ರೆಕಾರ್ಡ್. ಓಕೆ, ಎವ್ರಿ ಕಂಪನಿ ಒಳಗೆ ಸಮ್ ರೆಕಾರ್ಡ್ಸ್ ಮೇಂಟೈನ್ ಮಾಡಬೇಕು. ಓಕೆ, ವಾಟ್ ದೇ ಹ್ಯಾವ್ ಡನ್. ಓಕೆ, ಸಮ್ ಡಾಕ್ಯುಮೆಂಟ್ಸ್ ಪ್ರಿಸರ್ವ್ ಮಾಡಬೇಕು ಆರ್ ಸಮ್ ಸೇವ್ ಮಾಡಬೇಕು. ನೆಕ್ಸ್ಟ್ ಬರಬಹುದು, ನೆಕ್ಸ್ಟ್ ಥಿಯರಿ ವಿ ಹ್ಯಾವ್ ಅಡ್ಮಿನಿಸ್ಟ್ರೇಟಿವ್ ಥಿಯರಿ. ಓಕೆ, ವೇರಿ ದ ಫಸ್ಟ್ ಥಿಯರಿ ಬ್ಯೂರೋಟಿಕ್ ಥಿಯರಿ ವಾಸ್ ಗಿವನ್ ಬೈ ವೆಬರ್. ನೆಕ್ಸ್ಟ್ ನಮ್ ನೆಕ್ಸ್ಟ್ ಥಿಯರಿ ಬರ್ತದ ಅಡ್ಮಿನಿಸ್ಟ್ರೇಟಿವ್ ಥಿಯರಿ. ಓಕೆ, ಇದು ಥಿಯರಿ ಯಾರು ಕೊಟ್ಟಾರ, ಹೆನ್ರಿ ಫೋರ್ಡ್. ಐ ಥಿಂಕ್ ಎವ್ರಿ ಒನ್ ವಾಟ್ ಇಸ್ ಹೆನ್ರಿ ಫೋರ್ಡ್. ಇನ್ ದ ಫಸ್ಟ್ ಯೂನಿಟ್ ಐ ಥಿಂಕ್ ವಿ ಹ್ಯಾವ್ ಸ್ಟಡಿಡ್ ದ ದಿಸ್ ಪರ್ಸನ್ ಹ್ಯಾವ್ ಗಿವನ್ 14 ಪ್ರಿನ್ಸಿಪಲ್ಸ್. ಐ ಥಿಂಕ್ ಎವ್ರಿ ಒನ್ ನೋ ಹೆನ್ರಿ ಫೋರ್ಡ್. ಹೆನ್ರಿ ಫೋರ್ಡ್ ಏನ್ ಮಾಡಿದ್ರು, ಇದು ಥಿಯರಿ ಕೊಟ್ಟಿದ್ರು ಅಡ್ಮಿನಿಸ್ಟ್ರೇಟಿವ್ ಥಿಯರಿ. ಓಕೆ, ಐ ಥಿಂಕ್ ಎವ್ರಿ ಒನ್ ಅಂಡರ್ಸ್ಟ್ಯಾಂಡಿಂಗ್ ಅಡ್ಮಿನಿಸ್ಟ್ರೇಟಿವ್ ಥಿಯರಿ ಯಾರು ಕೊಟ್ಟಿದ್ರು, ಹೆನ್ರಿ ಫೋರ್ಡ್, ದ ಪರ್ಸನ್ ಹೂ ಹ್ಯಾವ್ ಗಿವನ್ 14 ಪ್ರಿನ್ಸಿಪಲ್. ಐ ಥಿಂಕ್ ಡಿವಿಜನ್ ಆಫ್ ಲೇಬರ್, ಯುನಿಟಿ ಆಫ್ ಕಮಾಂಡ್, ಯುನಿಟಿ ಆಫ್ ಡೈರೆಕ್ಷನ್, ಓಕೆ, ಇನಿಷಿಯೇಟಿವ್, ರೆಮ್ಯುನರೇಷನ್, ಎಕ್ಸ್ಪೆಡಿಟರಿ ಕರ್ವ್ಸ್, ಏನ್ 14 ಪ್ರಿನ್ಸಿಪಲ್ಸ್ ಕೊಟ್ಟಾರ, ಇದು ಅಡ್ಮಿನಿಸ್ಟ್ರೇಟಿವ್ ಥಿಯರಿ ಇವರು ಕೊಟ್ಟಿದ್ರು. ಓಕೆ, ದಿಸ್ ಥಿಯರಿ ವಾಸ್ ಡೆವಲಪ್ಡ್ ಬೈ ಹೆನ್ರಿ ಫೋರ್ಡ್. ಫಾರ್ ಹಿಮ್ ವಿ ಕಾಲ್ ಆಸ್ ಅ ಫಾದರ್ ಆಫ್ ಮ್ಯಾನೇಜ್ಮೆಂಟ್. ಓಕೆ, ಫಾರ್ ಹೆನ್ರಿ ಫೋರ್ಡ್ ವಿ ಕಾಲ್ ಆಸ್ ಅ ಫಾದರ್ ಆಫ್ ಮ್ಯಾನೇಜ್ಮೆಂಟ್ ಅನ್ಬಹುದು, ಫಾದರ್ ಆಫ್ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟ್ ಥಿಯರಿ ಅನ್ಬಹುದು. ಓಕೆ, ಐ ಥಿಂಕ್ ಮೀನಿಂಗ್ ಗೊತ್ತಿರ್ಬೋದು ವಾಟ್ ಈಸ್ ಅಡ್ಮಿನಿಸ್ಟ್ರೇಟಿವ್. ಓಕೆ, ಟು ಮ್ಯಾನೇಜ್ ಎನಿ ಆರ್ಗನೈಸೇಷನ್ ಈಸ್ ನೋನ್ ಆಸ್ ಅಡ್ಮಿನಿಸ್ಟ್ರೇಷನ್. ಫಸ್ಟ್ ವಿಲ್ ಸಿ ವಾಟ್ ಈಸ್ ಅ ಮೀನಿಂಗ್ ಆಫ್ ಅಡ್ಮಿನಿಸ್ಟ್ರೇಟಿವ್ ಅನ್ಬಹುದು ಆರ್ ಅಡ್ಮಿನಿಸ್ಟ್ರೇಷನ್ ಅನ್ಬಹುದು. ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಟು ಮ್ಯಾನೇಜ್ ಎನಿ ಬಿಸ್ನೆಸ್, ವಿ ಕ್ಯಾನ್ ಸೇ ಟು ಮ್ಯಾನೇಜ್ ಎನಿ ಆರ್ಗನೈಸೇಷನ್, ಎನಿ ಕಂಪನಿ, ಅದಕ್ಕೆ ನಾವು ಅಡ್ಮಿನಿಸ್ಟ್ರೇಟಿವ್ ಅಂತೀರಿ ಆರ್ ಅಡ್ಮಿನಿಸ್ಟ್ರೇಷನ್ ಅಂತೀರಿ. ಇವ್ರ ಥಿಯರಿ ಅದರ ಮೇಲೆ ಫೋಕಸ್ ಮಾಡಿದ್ರು, ಟು ಮ್ಯಾನೇಜ್ ಕಂಪ್ಲೀಟ್ ಆರ್ಗನೈಸೇಷನ್. ಅದು ಒನ್ ಮೋರ್ ಫೋಕಸ್ ಆನ್ ಹ್ಯೂಮನ್ ಅಂಡ್ ಬಿಹೇವಿಯರಲ್ ಫ್ಯಾಕ್ಟರ್ ಅಫೆಕ್ಟಿಂಗ್ ದ ಆರ್ಗನೈಸೇಷನ್ಸ್. ಇವ್ರ ಥಿಯರಿ ಅದರ ಮೇಲೆ ಫೋಕಸ್ ಮಾಡಿದ್ರು, ಕಂಪನಿ ಒಳಗೆ ಹೆಂಗ್ ಮ್ಯಾನೇಜ್ ಮಾಡಬೇಕು. ಓಕೆ, ಒನ್ ಆರ್ಗನೈಸೇಷನ್ ಒಳಗೆ ಟಾಸ್ಕ್, ರೆಸ್ಪಾನ್ಸಿಬಿಲಿಟೀಸ್, ಅಸೈನ್ಮೆಂಟ್ ಹೆಂಗ್ ಮ್ಯಾನೇಜ್ ಮಾಡಬೇಕು. ಮತ್ತೆ ಇವ್ರು ಹುಮೆನ್ ಬಗ್ಗೆ ಫೋಕಸ್ ಮಾಡಿದ್ರು, ಅವ್ರಿಗೆ ಏನೇನು ಫ್ಯಾಕ್ಟರ್ಸ್ ಅಫೆಕ್ಟ್ ಆಗ್ಬಹುದು ಅದು ಫೋಕಸ್ ಮಾಡಿದ್ರು. ಅಂಡ್ ಒನ್ ಮೋರ್ ದಿಸ್ ಥಿಯರಿ ವಾಸ್ ಡೆವಲಪ್ಡ್ ಥ್ರೂ ಮ್ಯಾನೇಜರ್ ಪಾಯಿಂಟ್ ಆಫ್ ವ್ಯೂ. ಓಕೆ, ಇದು ಥಿಯರಿ ಹೆಂಗ್ ತಗೊಂಡಾರ ಅಂದ್ರೆ ಇನ್ ಮ್ಯಾನೇಜರ್ ಪಾಯಿಂಟ್ ಆಫ್ ವ್ಯೂ. ಓಕೆ, ಇನ್ ಮ್ಯಾನೇಜರ್ ಪಾಯಿಂಟ್ ಆಫ್ ವ್ಯೂ. ಓಕೆ, ಟು ರನ್ ಬಿಸ್ನೆಸ್ ವಿ ನೀಡ್ ಅ ಮ್ಯಾನೇಜರ್ಸ್, ಅಂಡ್ ಮ್ಯಾನೇಜರ್ಸ್ ಮೇನ್ ವರ್ಕ್ ಇಸ್ ಟು ರನ್ ದ ಕಂಪ್ಲೀಟ್ ಆರ್ಗನೈಸೇಷನ್. ಓಕೆ, ಇದು ಅಡ್ಮಿನಿಸ್ಟ್ರೇಟಿವ್ ಥಿಯರಿ ಹೆಂಗ್ ತಗೊಂಡ್ ಬಂದಾರ ಅಂದ್ರೆ ಹೆಂಗ್ ತಗೊಂಡ ಒನ್ ಮ್ಯಾನೇಜರ್ ತಗೊಂಡ್ ಥಿಯರಿ ಎಕ್ಸ್ಪ್ಲೈನ್ ಮಾಡ್ಯಾರ. ಓಕೆ, ಒನ್ ಮ್ಯಾನೇಜರ್ ಕಂಪನಿ ಒಳಗ್ ಅವ್ ಹೆಂಗ್ ಅದು ಬಿಸ್ನೆಸ್ ರನ್ ಮಾಡಬೇಕು, ಫ್ರಮ್ ಒನ್ ಮ್ಯಾನೇಜರ್ ತಗೊಂಡ್ ಇದು ಥಿಯರಿ ಎಕ್ಸ್ಪ್ಲೈನ್ ಮಾಡ್ಯಾರ. ಓಕೆ, ಐ ಥಿಂಕ್ ಎವ್ರಿ ಒನ್ ಈಸ್ ಅಂಡರ್ಸ್ಟ್ಯಾಂಡಿಂಗ್ ಅಡ್ಮಿನಿಸ್ಟ್ರೇಟಿವ್ ಥಿಯರಿ ಹೆಂಗ್ ಡೆವಲಪ್ ಮಾಡ್ಯಾರ ಅಂದ್ರೆ ಒನ್ ಮ್ಯಾನೇಜರ್ ಕಂಪನಿ ಒಳಗ್ ಅವ ಹೆಂಗ್ ಆರ್ಗನೈಸೇಷನ್ ಆರ್ ಬಿಸ್ನೆಸ್ ಕಂಪನಿ
ರನ್ ಮಾಡಬೇಕು. ಅದು ತಗೊಂಡು ಅಡ್ಮಿನಿಸ್ಟ್ರೇಟಿವ್ ಥಿಯರಿ ಎಕ್ಸ್ಪ್ಲೈನ್ ಮಾಡೆ. ಓಕೆ, ಐ ಥಿಂಕ್ ಎವ್ರಿ ಒನ್ ಇಸ್ ಅಂಡರ್ಸ್ಟ್ಯಾಂಡಿಂಗ್. ಓಕೆ, ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಯಾರು ಕೊಟ್ಟಿದ್ರು? ಹೆನ್ರಿ ಫೋರ್. ಓಕೆ, ಹೆನ್ರಿ ಫೋರ್. ಓಕೆ, ಇದು ಥಿಯರಿ ಹೆಂಗ್ ಡೆವಲಪ್ ಮಾಡ್ಯಾರ? ಒಂದ್ ಮ್ಯಾನೇಜರ್ ಪಾಯಿಂಟ್ ಆಫ್ ವ್ಯೂ ತಗೊಂಡ್ ಇದು ಥಿಯರಿ ಎಕ್ಸ್ಪ್ಲೈನ್ ಮಾಡ್ಯಾರ. ಇನ್ ಕಂಪನಿ ಏನ್ ಮಾಡ್ಯಾರ, ಮ್ಯಾನೇಜರ್ ಇಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಬಿಕಾಸ್ ಹಿ ರನ್ಸ್ ದ ಅವರ್ ಕಂಪನಿ ಆರ್ ಹಿ ರನ್ಸ್ ದ ಅವರ್ ಆರ್ಗನೈಸೇಷನ್. ಓಕೆ, ಬಿಟ್ಟು.